ವಾಟ್ ಅ ಸರ್ಪ್ರೈಸ್ ಜಾನಕಿ. ಹೌದು, ನೆನಪಾಯ್ತಾ ನಾನು ಜಾನಕಿ ಅಂತ? ಮರ್ತಿದ್ರೆ ತಾನೆ ನೆನಪಾಗೋದಕ್ಕೆ? ಹ್ಮ್, ಇನ್ನೂ ಹೀರೋ ತರ ಡೈಲಾಗ್ ಹೊಡೆಯೋದು ಮಾತ್ರ ಬಿಟ್ಟಿಲ್ವಲ್ಲ. ಹೀರೋ ತರನ ಅವನ್ ಹೀರೋನೇ ತಾನೆ. ಕಮಾನ್ ರಾಘವ್, ಮತ್ತೆ ಹೇಗಿದ್ದೀರಾ? ಜಾನಕಿ ಜೊತೆಲಿ ಇರ್ಬೇಕಾದ್ರೆ ಗೊತ್ತಲ್ವಾ, ಲೈಫ್ ಸೂಪರ್. ಏನ್ ಸರ್ ಹೀಗೆ ಮಾತಾಡಿಸಿ ಕಳಿಸ್ತೀರಲ್ಲ, ಒಳಗಡೆನೂ ಕರೀತೀರಾ? ಓ ಸೋ ಸಾರಿ, ಡ್ಯಾಮ್ ಇಟ್, ಐ ಫಾರ್ಗಾಟ್. ನಿಮ್ಮಿಬ್ರು ನೋಡಿ ಖುಷಿಗೆ ಮರ್ತೇ ಹೋಗ್ಬಿಟ್ಟಿದೆ. ಪ್ಲೀಸ್ ಕಮ್ ಇನ್, ಕಮ್ ಇನ್. ಶ್ರಾವಣಿ, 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 ನನ್ನ ನಿನ್ ವೈಫ್ ಅಂತ ನೋಡಿದ್ರೆ ಗೊತ್ತಾಗತ್ತೆ. ಹೌದಾ, ಅದ ಹೇಗೆ? ನಿನ್ ಟೇಸ್ಟ್ ನನಗೆ ಗೊತ್ತಿಲ್ವಾ? ಹಾಯ್ ಹಾಯ್ ಶ್ರಾವಣಿ. ಶ್ರಾವಣಿ ಇವರು ಅಭಿ, ನನ್ನ ಪರಿಚಯ ನಾನೇ ಮಾಡ್ಕೋತೀನಿ. ಶ್ರಾವಣಿ, ನನ್ನ ಹೆಸರು ಜಾನಕಿ ಅಂತ. ಇವನ್ ಸೀನಿಯರ್, ಹಾಗೆ ಇವನ್ ಕಿವಿ ಹಿಂಡಿ ಬುದ್ಧಿ ಹೇಳೋ ಫ್ರೆಂಡ್ ಕೂಡ. ನಾವಿಬ್ರು ಸ್ಕೂಲ್ ಮೇಟ್ಸ್. ನಿಮ್ ಬಗ್ಗೆ ಆಗಾಗ ಮಾತಾಡ್ತಾ ಇರ್ತಾರೆ. ಅಭಿ, ನಿಮ್ಮಿಬ್ರ ಜೋಡಿ ತುಂಬಾ ಚೆನ್ನಾಗಿದೆ ಕಣೋ. ಬೆಂಗಳೂರಿಂದ ಓದೋದು ಹೊರಗಡೆ ಹೋಗಿ ಚಂದವಾಗಿರೋ ಹುಡುಗಿನ ಕರ್ಕೊಂಡು ಬಂದಿದ್ಯಾ. ಥ್ಯಾಂಕ್ ಯು. ತನ್ವಿ, ಬರೀ ನಿನ್ ಬಟ್ಟೆಗಳು ಮಾತ್ರ ಅಲ್ಲ, ವಿಕ್ಕಿ ಬಟ್ಟೆಗಳನ್ನೂ ರೆಡಿ ಮಾಡು. ಅವನು ಎಲ್ಲಾನು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಬಿಸಾಕಿರ್ತಾನೆ. ಅರ್ಶನ ಶಾಸ್ತ್ರಕ್ಕೆ ನಾವು ಯಾವ ಬಟ್ಟೆ ಸೆಲೆಕ್ಟ್ ಮಾಡಿದೀವೋ ಅವನು ಅದನ್ನೇ ಹಾಕೊಂಡ್ ಬರ್ಬೇಕು. ಬರೀ ನೀನ್ ರೆಡಿ ಆಗೋದ್ರಲ್ಲೇ ಕಾಲ ಕಳೆದ್ ಬಿಡ್ಬೇಡ. ವಿಕ್ಕಿ ಮದ್ವೆ ಯಾವ್ದು ತೊಂದರೆ ಇಲ್ದಿದ್ದಂಗೆ ಆಗ್ಬೇಕು. ನೀವ್ಯಾಕೆ ನನ್ ಮೇಲೆ ಇಷ್ಟೊಂದು ರೇಗಾಡ್ತಿದ್ದೀರಾ? ಮದ್ವೆ ನಡೀತಾ ಇದೆ ಮನೇಲಿ, ಸ್ವಲ್ಪ ಕೂಲಾಗಿ ಹೇಳಿದ್ರೆ ನಂಗೆ ಅರ್ಥ ಆಗೋದಿಲ್ವಾ? ನಿನಗೆ ನಯವಾಗಿ ಹೇಳಿದ್ರೆ ಅರ್ಥ ಆಗಲ್ಲ ಅಂತಾನೆ ಈ ರೀತಿ ಕೋಪದಲ್ಲಿ ಹೇಳ್ತಾ ಇರೋದು. ನಿನಗೆ ಅರ್ಥ ಆಗಿದ್ದಿದ್ರೆ ಏನೇ ವಿಷಯ ಇದ್ರು ಬಂದು ನನ್ನ ಹತ್ರ ಹೇಳ್ತಾ ಇದ್ದೆ, ಈ ತರ ಮುಚ್ಚಿಟ್ಕೊಂಡು ಓಡಾಡ್ತಾ ಇರ್ಲಿಲ್ಲ. ನಾನೇನ್ ಮುಚ್ಚಿಟ್ಟಿದ್ದೀನಿ? ನನಗೆಲ್ಲ ಗೊತ್ತಿದೆ, ಆ ಆತ್ಯ ಮತ್ತೆ ಅಮ್ಮಯ್ಯ ಲವ್ ಮಾಡ್ತಿರೋ ವಿಚಾರ. ವಾ ವಾ, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಅಲ್ಲಮ್ಮ, ಅದು ಸರಿ ಬಿಡಿ, ಅರ್ಥ ಆಯ್ತು. ಸಾಯಿಸಣ, ನನ್ನ ದಾರಿಗೆ ಅಡ್ಡ ಬಂದವ್ರು ಯಾರು ಉಳಿಬಾರ್ದು. ಮಮತಾ, ಫೋನ್ ಮಾಡು ಗರುಡ ಗಜ. ಸರಿ ಅಕ್ಕ. ವಿಕ್ಕಿ, ದಿಸ್ ಇಸ್ ಫಿ ಯು. ಬರ ಪೂಜೆಗೆ ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್. ಇಸ್ ಇಟ್? ವಾವ್, ಫಾರಿನ್ ಪರ್ಫ್ಯೂಮು, ಅದು ಲಂಡನಿಂದ. ಹೌದು ವಿಕ್ಕಿ, ನಿಂಗೋಸ್ಕರನೇ ತರಿಸಿದ್ದು. ಅಭಿ, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಥ್ಯಾಂಕ್ ಯು ಸೋ ಮಚ್. ಇಂಥ ಬಾವನ್ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ. ಐ ಆಮ್ ಸೋ ಲಕ್ಕಿ. ಇವನ್ ಪಿಂಡ ಎಷ್ಟು ನಾಟಕ ಮಾಡ್ತಾನೆ. ನನಗೇನು ಇಷ್ಟನೋ ಅದನ್ನ ನೀನು ಮತ್ತೆ ಆದ್ಯ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಐ ಆಮ್ ಸೋ ಹ್ಯಾಪಿ ಅಭಿ. ಹ್ಞೂ, ಲಕ್ಕು ನನ್ನಿಂದ ಬಂದಿರೋದಲ್ಲ, ಆದ್ಯನಿಂದ. ಯಾಕಂದರೆ ನೀನು ಅವಳು ಮದುವೆ ಆಗ್ತಾ ಇದೆಯಲ್ಲ, ಅದಕ್ಕೆ. ಹಾಗೆ ನಿನ್ನನ್ನು ಪಡ್ಕೊಳ್ಳೋದಕ್ಕೂ ಆದ್ಯ ಅದೃಷ್ಟ ಮಾಡಿದ್ದಾರೆ. ಅದೃಷ್ಟ ಅಲ್ಲ, ಆದ್ಯ ದುರಾದೃಷ್ಟ ಮಾಡಿದಾಳೆ. ಅದ್ ನಿಂಗೆ ಗೊತ್ತಾಗ್ತಿಲ್ಲ ಅಭಿ. ವಾವ್,
ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಭಿ. ಅಯ್ಯೋ ಚೀಕು ಯಾವುದೋ ಶೂ ಕಡಿತಾ ಇದ್ದಾನೆ. ಅದ್ ನಂದು ಶೂ. ಏಯ್ ಎಷ್ಟು ಕಾಸ್ಟ್ಲಿ ಅಂತ ಗೊತ್ತೇನ ನಿನಗೆ? ಲೇ ಚೀಕು, ಆದ್ಯ ವಿಕ್ಕಿನ ಮದ್ವೆ ಆಗೋದಿಲ್ವಂತೆ ಕಣೋ, ಊಟ ಮಾಡು. ಆದ್ಯ ವಿಕ್ಕಿನ್ ಮದುವೆ ಆಗಲ್ವಾ? ಯಾಕೆ? ಏನಾಯ್ತು ನಿಂಗೆ ಅಭಿ? ನಾನು ಹೇಳ್ತೀನಿ. ಆದ್ಯ ವಿಕ್ಕಿನ ಮದ್ವೆ ಆಗಲ್ಲ, ಅದೇ ಸತ್ಯ. ವಾಟ್? ಮನ್ವಿ ಬಾಯಿ ಮುಚ್ಕೊಂಡು ನಿಂತ್ಕೋ. ನಾನ್ ಯಾಕೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ಆದ್ಯ? ಅದೇ ಫ್ಯಾಕ್ಟ್. ಹೇ, ವಾಟ್ಸ್ ಗೋಯಿಂಗ್ ಆನ್ ಹಿಯರ್? ಏನ್ ಸತ್ಯ, ಏನ್ ಫ್ಯಾಕ್ಟ್? ಅದ್ ಏನ್ ಹೇಳ್ಬೇಕಂತ ಇದೆಯಾ? ಸರಿಯಾಗಿ ಹೇಳು. ವಿಕ್ಕಿ ಏನಾದ್ರೂ ಮತ್ತೆ ಸಮಸ್ಯೆ ಮಾಡ್ನ ಅಭಿ? ಅದು ತಮಾಷೆನ ಸೀರಿಯಸ್ ಮಾಡ್ಬೇಡ ಅಣ್ಣ. ನೀನು ಇವ್ನ ಮಾತನ್ನ ಸೀರಿಯಸ್ ಆಗಿ ತಗೋಬೇಡ. ಅದು ಚೀಕು ಊಟ ಮಾಡದೆ ಹಠ ಮಾಡ್ತಿದ್ದ, ಅವನು ಊಟ ಮಾಡಲಿ ಅಂತ ತಮಾಷೆ ಮಾಡ್ತಿದ್ದೆ ಅಷ್ಟೆ. ನಾವು ಸುಮ್ಮನೆ ತಮಾಷೆ ಮಾಡಿದ್ನ, ಇವಳು ದೊಡ್ಡ ಇಶ್ಯೂ ಮಾಡ್ತಿದ್ದಾಳಷ್ಟೆ. ಅದೇ ಹೇಳಿದ್ ನಂಗೆ ಒಂದು ಚೂರು ಕನ್ವಿನ್ಸ್ ಆಗ್ತಾ ಇಲ್ಲ. ಅದೇನಂತ ನೀನಾರು ಸರಿಯಾಗಿ ಹೇಳ್ತೀಯಾ? ಅದು ಏನಿಲ್ಲ ಅಭಿ. ಮನ್ವಿ, ಇವರಿಬ್ರು ಯಾಕೆ ಏನೇನೋ ಹೇಳ್ಬಿಟ್ಟು ಹೋದ್ರು. ಏ ಚೀಕು, ಆದ್ಯನ್ ಮದುವೆಗೂ ನೀನು ಊಟ ಮಾಡದೇ ಇರೋದಕ್ಕೂ ಏನೋ ಸಂಬಂಧ? ಆದ್ಯ ಬೇರೆ ತುಂಬ ಟೆನ್ಷನ್ ಇರೋ ಹಾಗೆ ಕಾಣಿಸ್ತಾ ಇದ್ಲು. ಏನು ವಿಷಯ? ಏನಾಯ್ತು ಮಗನೆ? ನೀನ್ ಹೇಳಿದ್ ಸರಿ, ಆದ್ರೆ ಬೇಡ ಅಂತ ಹೇಳೋದಕ್ಕೆ ನನಗ್ ಧೈರ್ಯ ಸಾಕಾಗ್ತಿರ್ಲಿಲ್ಲ. ಆದ್ರೆ ಮದ್ವೆ ಹತ್ರ ಆಗ್ತಿದ್ದಾಗೆ ಭಯ ಆಗಕ್ ಶುರು ಆಗಿದೆ. ನೀನ್ ನನಗ್ ಧೈರ್ಯ ಹೇಳ್ದೆ. ಥ್ಯಾಂಕ್ ಯು ಮನ್ವಿ, ಥ್ಯಾಂಕ್ ಯು ಸೋ ಮಚ್. ನೀನ್ ಅಭಿಗೆ ಈ ವಿಷಯನ ಹೋಗಿ ಹೇಳು, ಅದೇ ನೀನ್ ನಂಗೆ ಬಿಗ್ ಥ್ಯಾಂಕ್ಸ್ ಹೇಳ್ದಂಗೆ. ಅಣ್ಣನ ಜೊತೆ ವಿಷಯ ಹೇಳ್ಬಿಡ್ತೀನಿ, ಆದ್ರೆ ಈ ವಿಚಾರ ಯಾರಿಗೂ ಗೊತ್ತಾಗ್ಬಾರ್ದು. ಆಮೇಲೆ ಅಣ್ಣ ಏನ್ ಡಿಸೈಡ್ ಮಾಡ್ತಾನೋ ಹಾಗೆ ನಡ್ಕೊಳ್ತೀನಿ. ಗುಡ್ ಆದ್ಯ, ವೆರಿ ಗುಡ್. ಮಮತಾ, ನಾಳೆ ಅರ್ಶನದ ಶಾಸ್ತ್ರಕ್ಕೆ
ಎಲ್ಲ ಸಿದ್ಧವಾಗಿದೆ ತಾನೆ? ಎಲ್ಲ ಸಿದ್ಧ ಆಗಿದೆ ಅಕ್ಕ, ಆದರೆ ನನಗೆ ಅದ್ರದ್ದೇ ಟೆನ್ಷನ್ ಆಗಿದೆ. ನೀನು ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡ, ಎಲ್ಲೂ ಏನೂ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ. ಎಲ್ಲ ಚೆನ್ನಾಗಾದರೆ ಅಷ್ಟೇ ಸಾಕು ಅಕ್ಕ, ಇನ್ನು ಎರಡು ದಿನ ಉಸಿರು ಬಿಗಿಯಾಗಿಟ್ಕೊಂಡಿರ್ಬೇಕಷ್ಟೇ. ಎಲ್ಲ ಚೆನ್ನಾಗೇ ಆಗುತ್ತೆ, ಆದರೆ ನಮಗೆ ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಚಿಕ್ಕ ಪಾರ್ಟಿ. ಪಾರ್ಟಿ ಅಂದರೆ ಕೂಲ್ ಡ್ರಿಂಕ್ಸ್ ಪಾರ್ಟಿ, ಇದೆಲ್ಲ ಅಲ್ಲ. ಅಕ್ಕ ಅದೇನು ಭಾವನ ಆಸೆ ಈಡೇರ್ಸಕ್ಕ, ನನಗವ್ರ ಕಾಟ ತಡೆಯೋಕ್ಕಾಗ್ತಾ ಇಲ್ಲ. ನಿನ್ನ ಹತ್ರ ಕೇಳು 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 ಅಂತ ನನಗೆ ಬಂದು ಹಿಂಸೆ ಕೊಡ್ತಾ ಇದ್ದಾರೆ. ನೋಡು, ಮದುವೆ ಒಂದು ನೀಟಾಗಲಿ, ಅದಾದಮೇಲೆ ನಿನ್ನ ನಾವು ಒಂದು ಪಬ್ಬಲ್ಲಿ ಹೋಗಿ ಕೂರಿಸ್ಬಿಟ್ಟು 24 ಗಂಟೆ ನೀನು ಅದು ಎಷ್ಟು ಕುಡಿತೀಯೋ ಅಷ್ಟು ಕುಡಿಸ್ತೀನಿ. ಅಬ್ಬ, ಈಗ ಸಮಾಧಾನ ಆಯ್ತು ನೋಡು ನನಗೆ. ನಾಳೆ ಅರ್ಶನದ ಶಾಸ್ತ್ರ ಕಳು. ನಾನು ಇಷ್ಟು ವರ್ಷ ಕಂಡಿದ್ದ ಕನಸು ಈಗ ನನಸಾಗ್ತಾ ಇದೆ. ನನಗೆಷ್ಟು ಖುಷಿ ಆಗ್ತಿದೆ ಅಂತ ನನಗೆ ಮಾತಲ್ಲೂ ಹೇಳ್ಕೊಳಕ್ಕೆ ಗೊತ್ತಾಗ್ತಾ ಇಲ್ಲ. ಫೈನಲಿ ನಾವು ಅಂದ್ಕೊಂಡಿದ್ದ ದಿನ ಬಂದೇ ಬಿಡ್ತು ಕಣೋ. ನೀನು ನಾನು ಒಂದು ಹೊಸ ಸಂಬಂಧಕ್ಕೆ ನಾಂದಿ ಹಾಡ್ತಾ ಇದ್ದೀವಿ ಅಲ್ವೇನೋ ಅಭಿ? ಫ್ರ್ಯಾಕ್ಷನ್ ಆಫ್ ಅ ಸೆಕೆಂಡ್ಗೆ ಶ್ರಾವಣಿ ನಿನ್ನ ಇಷ್ಟೆಲ್ಲ ಮಿಸ್ ಮಾಡ್ಕೊಳ್ತಾಳೆ ಅಂದರೆ ಯು ಆರ್ ವೆರಿ ಚಾರ್ಮಿಂಗ್ ಆ್ಯಂಡ್ ಇರ್ರೆಸಿಸ್ಟಿಬಲ್ ಡೂಡ್. ಬರ್ತಾ ಬರ್ತಾ ಶ್ರಾವಣಿ ಕಳೆದು ಹೋಗ್ತದಳ ಅಭಿ. ಸಿಕ್ಕಳ, ಇಷ್ಟು ಬೇಗ ಅವಳು ಹಾರ್ಟನ್ನ ಕಳ್ತನ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಕೀಪ್ ಇಟ್ ಅಪ್ ಡೂಡ್. ಅವ್ನು ಇನ್ನಷ್ಟು ಜಾಸ್ತಿ ಇಂಪ್ರೆಸ್ ಮಾಡು. ನಿನ್ನ ನೋಡ್ತಾ ನೋಡ್ತಾ ನಿನ್ನ ಮೇಲೆ ಜಾಸ್ತಿ ಲವ್ ಆಗಬೇಕು. ಅದು ನಿನ್ನ ನೀನು ಹೊಗಳ್ಕೊಳ್ಳೋದ್ರಲ್ಲಿ ಮಹಾನ್ ಶೂರ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ನಿಂಗೆ ಯಾರು ಕಾಂಪ್ಲಿಮೆಂಟ್ಸ್ ಕೊಡೋದೇ ಬೇಡ, ಲಿಮಿಟ್ ಇಲ್ದಂಗೆ ನಿನ್ನ ನೀನೇ ತುಂಬ ಚೆನ್ನಾಗಿ ಹೊಗಳ್ಕೊಂತೀಯ. ಆ್ಯಕ್ಚುಲಿ ಏನು ಗೊತ್ತಾ, ನೀನು ನನಗೆ ಇದನ್ನೆಲ್ಲ ಹೇಳಿ ಹೊಗಳ್ಬೇಕಾಗಿತ್ತು. ಆದರೆ ಗಂಡನ ಹೊಗಳಿದ್ರೆ ಹೆಂಡತಿ ಬ್ಯೂಟಿ ಕಮ್ಮಿ ಆಗುತ್ತೆ ಅಂತ ಭಯ ಇರಬೇಕು ನಿಂಗೆ. ಏನು ಏನಂದ ಬ್ಯೂಟಿನ? ನಿನ್ನನ್ನು ಹೊಗಳಿದ್ರೆ ನನ್ನ ಬ್ಯೂಟಿ ಯಾಕೆ ಕಮ್ಮಿ ಆಗುತ್ತೆ? ಅದೇ, ನಾನು ನಿನ್ಗಿಂತ ಜಾಸ್ತಿ ಸುಂದರವಾಗಿದ್ದೀನಿ ಅಂತ ಫೀಲ್ ಆಗುತ್ತಲ್ವಾ, ಆಗ ನನ್ನ ಮುಂದೆ ನಿನ್ನ ಬ್ಯೂಟಿ ಕಡಿಮೆ ಆಗುತ್ತಾನೆ? ಓ ರಾಯರು, ಶತಮಾನಗಳ ಮುಂದಕ್ಕೆ ಹೋಗ್ಬಿಟ್ಟಿದ್ದೀರಾ? ಈಗ ತಮಾಷೆ ಮಾಡೋದು ಬಿಟ್ಟು ಆದಿ ಹತ್ರ ಹೋಗು. ಕಾರಲ್ಲಿ ಬರುವಾಗ ಫೋನ್ ಮಾಡಿ ಏನೋ ಹೇಳ್ದಾಗಿತ್ತು. ಏನು? ಅದೇ, ಚಾನ್ಸ್ ಸಿಕ್ಕಿದ್ರೆ ಯಾವಾಗಲೂ ಕಣ್ಮುಂದೆ ಇರೋ ಹಾಗೆ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳ್ದಾಗಿತ್ತು. ಈಗ ನೋಡಿದ್ರೆ ಹೋಗುವಂತ ಇದೆ. ನಾನು ಹಾಗೆಲ್ಲ ಹೇಳದ್ನ ಇಲ್ಲಪ್ಪ. ನೋಡು ನೋಡು, ನಮ್ಮ ಅಜ್ಜಿ ಒಂದು ಮಾತು ಹೇಳಿದ್ದಾರೆ, ಹೇಳಬಾರ್ದು, ಕಳ್ತನ ಮಾಡಬಾರ್ದು. ನಾನು ಅರ್ಜೆಂಟು ಕೆಲಸ ಬಿಟ್ಟು ಬರೋ ಥರ ಮಾಡಿದ್ದೆ. ಆ ನಿನ್ನ ಮಾತುಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಕಾಲು ಎಳೆಕೇನಾದರೂ ಟ್ರೈ ಮಾಡಿದ್ರೆ? ನಿಜವಾಗ್ಲೂ ನಾನು ಆ ರೀತಿ ಹೇಳಿಲ್ಲ ಅಭಿ, ನೀನು ಕೇಳಿಸ್ಕೊಂಡಿರೋದಷ್ಟೇ. ವಾಟ್, ದಿಸ್ ಇಸ್ ಟೂ ಮಚ್ ಶ್ರಾವಣಿ. ನಾನು ವಾಪಸ್ ಹೋಗ್ತೀನಿ, ಹೋಗು. ಅಭಿ ಅಭಿ ಪ್ಲೀಸ್ ಪ್ಲೀಸ್ ಪ್ಲೀಸ್, ಮತ್ತೆಲ್ಗೆ ಹೋಗ್ತಿದ್ಯಾ? ಮತ್ತೆ ಹೇಳ್ದೆ ಅಂತ ಒಪ್ಕೋ. ಸರಿ ಮಾರಾಯ, ನಾನು ಆ ರೀತಿ ಹೇಳಿದ ಸತ್ಯ, ಓಕೆನಾ? ಮತ್ತೆ ನಿನ್ನ ಕಣ್ಮುಂದೆ ಬಂದಿದ್ದೀನಲ್ಲ, ಮತ್ತೆ ಯಾಕೆ ಹೋಗುವಂತ ಇದೆಯಾ? ಆದ್ಯ ಕರೀತಿದ್ದಾಳೆ, ತುಂಬ ಇಂಪಾರ್ಟೆಂಟ್ ವಿಷಯ ಆದ್ಯ ಮಾತಾಡ್ಬೇಕಂತೆ. ಪ್ಲೀಸ್ ನೀನು ಹೋಗು, ಆಮೇಲೆ ನಾವಿಬ್ರು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋಣ. ಆರ್ ಯು ಶೋರ್? ಶೋರ್ ಅಭಿ. ಪ್ರಾಮಿಸ್ ಮೀ? ಪ್ರಾಮಿಸ್ ಮಾರಯ್ಯ. ನೀನು ಇವಾಗ ಫಸ್ಟ್ ಆದ್ಯ ಹತ್ರ ಹೋಗು. ಹೋಗ್ತೀನಿ ಹೋಗ್ತೀನಿ. ಅರೆ, ಭಾರಿ ದೌರ್ಜನ್ಯ ನಡೀತಾ ಇದೆ ಇಲ್ಲಿ. ಅಭಿ ಮೊದಲು ನೀನು ಹೋಗು. ಹೋಗ್ತೀನಿ ಅನ್ನಲ್ಲ, ಹೊಡಿಬೇಡ. ಹೋಗು ಅಭಿ, ಹೊಡಿಬೇಡ. ಭಾರಿ ಮಿಸ್ ಮಾಡ್ಕೊಂತ ಇದ್ಯಾ ಅಭಿ?
ಅಲ್ಲ ಶ್ರಾವಣಿ, ಆದ್ಯಂಗೆ ವಿಕ್ಕಿ ಜೊತೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂದರೆ ಅವಳು ಖಂಡಿತವಾಗ್ಲೂ ನನ್ನ ಹತ್ರ ಹೇಳೋಳು. ಅವಳಿಗೆ ಇಷ್ಟ ಆಗಿಲ್ಲ ಅಂದರೆ ಸಹಿಸ್ಕೊಂಡಿರೋಳಲ್ಲ. ನನಗಿವತ್ತು ತುಂಬ ಬೇಜಾರಾಗಿದೆ ಶ್ರಾವಣಿ. ನೀನು ಆ ಮನ್ವಿ ಎಲ್ಲ ಸೇರಿ ಅವಳ ತಲೆಗೆ ಬೇಡ್ದಿರೋದೆಲ್ಲ ತುಂಬಿಸ್ತಾ ಇದ್ದೀರ ಅನಿಸ್ತಾ ಇದೆ. ಯಾಕೆ ಹೀಗೆ ಮಾಡ್ತಾ ಇದೀಯ ಶ್ರಾವಣಿ? ಏನು ಓಡ್ತಾ ಇದೆ ನಿನ್ನ ತಲೆಯಲ್ಲಿ? ನನ್ನ ಜೊತೆ ಶೇರ್ ಮಾಡ್ಕೋಪರ ಇಲ್ಲ? ನಿನಗೆ ಎಷ್ಟು ಹೇಳಿದ್ರು ಏನೇ ಹೇಳಿದ್ರು ನಿನಗೆ ಅರ್ಥ ಆಗೋದಿಲ್ಲ, ಬಿಟ್ಬಿಡು ಅಭಿ. ನನಗೆ ಅರ್ಥ ಆಗಿಲ್ಲ ಅಂದರೆ ಹಾಗೆ ಸುಮ್ಮನೆ ಬಿಟ್ಬಿಡ್ತೀಯಾ? ಅಟ್ಲೀಸ್ಟ್ ಅರ್ಥ ಮಾಡ್ಸೋಕೆ ಟ್ರೈ ಮಾಡು. ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ದಾಯ್ತು, ನಾನು ಎಲ್ಲ ಪ್ರಯತ್ನನೂ ಮಾಡಿದ್ದೀನಿ, ಅದರಿಂದ ಏನು ಉಪಯೋಗ ಆಗಿಲ್ಲ ಅಂತ ನಾನು ಸೈಲೆಂಟಾಗಿ ನಿಂತ್ಬಿಟ್ಟಿದ್ದೀನಿ. ಈಗ ನೀನೇನಾದರೂ ಬೈಬೇಕಾ? ಬೈ, ಆದರೆ ನನ್ನಿಂದ ಏನು ಉತ್ತರ ಕೇಳಬೇಡ. ಫೈನಲಾಗಿ ನಿನ್ನ ಹತ್ರ ಸಾರಿ ಕೇಳ್ತೀನಿ ಅಷ್ಟೆ. ಐ ಆಮ್ ಸಾರಿ. ಸೊ ಈಗ ನಿಂಗೆ ಸಾರಿ ಕೇಳೋದು ಬಿಟ್ಟರೆ ಬೇರೆ ಏನೂ ಇಲ್ವಾ ನಿಜವಾಗ್ಲು? ಆಫೀಸಿಗೆ ಹೋಗ್ತಿದ್ದೆ ನನ್ನನ್ನು ಪ್ಲ್ಯಾನ್ ಮಾಡಿ ಇಲ್ಲಿ ಕರ್ಸ್ಕೊಂಡೆಯಲ್ಲ, ಈಗ ಆ ಟೋನ್ ಎಲ್ಲೋಯ್ತು? ಅಬ್ಬಬ್ಬಬ್ಬ, ಈ ಲುಕ್ ಬೇಡ, ಆ ಲುಕ್ ಬೇರೆ ಲುಕ್. ಮತ್ತೆ ಶುರು ಮಾಡ್ಕೊಂಡೆಯ ನೀನು? ಇನ್ನೂ ಶುರುನೇ ಮಾಡಿಲ್ಲ, ಆಗಲೇ ಸ್ಟಾಪ್ ಮಾಡೋಕೆ ಹೇಳ್ತಾ ಇದೆಯಾ? ಸರಿ, ಒಂದ್ಸಲ ಹೇಳು ಅದೇನು ನನ್ನ ನಿನ್ನ ಕಣ್ಣಲ್ಲಿ. ಈಗೇನು ಹೇಳ್ತೀಯ ಅಲ್ವಾ? ಹೇಳಲ್ಲ. ಹೇಳಲ್ಲ ಅಂದ್ರೆ ನಿನ್ನ ಬಿಡೋರು ಯಾರು? ಇಷ್ಟೊಂದು ರೊಮ್ಯಾಂಟಿಕ್ ಮೂಡಲ್ಲಿ ಇದ್ದಾರೆ ಅಂದರೆ ಆದ್ಯ ಏನು ವಿಷಯನೂ ಹೇಳಿಲ್ಲ ಅನ್ಸುತ್ತೆ. ಅಂಥದ್ದು ಏನು ಮಾಡಿದ್ರಿ ಮಾಮ್? ತನ್ವಿ, ಸಾರಿ, ಅಂಥದ್ದು ಏನು ಮೋಡಿ ಮಾಡಿದ್ರಿ ನೀವು? ನಿಮ್ಮಮ್ಮ ನೀನು ಸಾಧಾರಣದೋಳು ಅಂದ್ಕೊಂಡಿದ್ಯಾ? ನಿಮ್ಮಮ್ಮ ನೀನು ಅಂದ್ಕೊಂಡಿದ್ದಕ್ಕಿಂತ ಸ್ಮಾರ್ಟ್ ಇದ್ದಾಳೆ.